ಯಾವಾಗ ನಾನು 287 ಎಪಿಸೋಡಲ್ಲಿ ನಾನು ಸ್ಟೇಟ್ಮೆಂಟು ಬ್ಯಾಲೆನ್ಸ್ ಅಮೌಂಟ್ ಕೇಳಿದಾಗ ಸಡನ್ಲಿ ನೇಮ್ ತೆಗೆದುಬಿಟ್ರು ನಿಮ್ಮ ಪಕ್ಕನ ನೇಮು. ಆವಾಗ ಫ್ಯಾಮಿಲಿ ಸ್ನೇಹಿತರದ ಫೋನ್ ಕಾಲ್ಸಲ್ಲೂ ಅವರಲ್ಲಿ ಬೇರೆ ಥರ ಸ್ಟಾರ್ಟ್ ಆಯಿತು. ಏನು ಪ್ರೊಡ್ಯೂಸರ್ ಅಂತ ನೇಮೇ ಬರ್ತಾಯಿಲ್ಲ ಗೊತ್ತಲ್ಲ, ಏನು ಬರ್ತಾಯಿಲ್ಲ ಬರ್ತಾಯಿಲ್ಲ ಇದ್ದಿದ್ದು ಭಯ ಆಗೋಯ್ತು. ನಾನೇನು ಮಾಡಿದೆ, ಇನ್ನು ಬಿಟ್ಟರೆ ಕಷ್ಟ ಆಗುತ್ತೆ, ಅವನೇನೋ ಒಂದು ಬೇರೆ ಹಂತಕ್ಕೆ ಹೋಗ್ತಾ ಇದ್ದಾನೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಓ ನಮ್ಮ ರಾಘವೇಂದ್ರ ಹುಣಸೂರು ಅವ್ರಿಗೆ ಮೆಸೇಜ್ ಮಾಡಿದೆ. ಓಕೆ, 287 ಎಪಿಸೋಡಲ್ಲಿ ನೇಮ್ ತಗೊಳ್ಳಿ. ಎಸ್ ಎಸ್, ಆ ಟೈಮಲ್ಲಿ ನಾನು ಮೆಸೇಜ್ ಮಾಡಿದೆ, ಸರ್ ಈ ಥರ ನಾನು ರೋಹಿತ್ ಅಂತ ನಿಮ್ಮ ಹತ್ರ ಮಾತು. ಅವರು ಎಷ್ಟೋ ಸಲ ಮಾಡ್ತೀನಿ ಕಾಲ್, ಮೆಸೇಜ್ ರಿಪ್ಲೈ ಮಾಡಲಿ ಅದು ಮಾಡಿ ಸುಮ್ಮನೆ ಆದರು. ಮತ್ತೆ ಮತ್ತೆ ಟ್ರೈ ಮಾಡಿದೆ, ಒಂದು ಮಾನೇ ದಿವಸ, ಒಂದು ದಿವಸ, ಇನ್ನೊಂದು ದಿವಸ ಆದಮೇಲೆ ಒಂದು 2-3 ಡೇಸಲ್ಲಿ ಮಾಡಿ, ಸರ್ ಈ ಥರ ರೋಹಿತ್ ಅಂತ ಮಾಡಿ. ಆಮೇಲೆ ಇಟ್ಕೊಂಡು ಮೆಸೇಜ್ ಹಾಕ್ಬಿಟ್ಟು, ಸರ್ ಈ ಥರ ನಾನು ಒಬ್ಬ ರೋಹಿತ್, ಈ ಥರ ಕಮಲಿ ನಿರ್ಮಾಪಕ, 2 ಡಿಸೆಂಬರಲ್ಲಿ ಪುನೀತ್ ಅವ್ರ ಜೊತೆ ಎಲ್ಲ ಮೀಟ್ ಮಾಡಿದ್ದೆ, ಫಂಕ್ಷನ್ ನಿಮ್ಮನ್ನು ಈ ಥರ ನೋಡಿದ್ದೆ, ಈ ಥರ ಅರವಿಂದ್ ಕೌಶಿಕ್ ನಡ್ಕೊತಾ ಇದ್ದಾನೆ, ಇದರಿಂದ ನಂಗೆ ತುಂಬ ಕಷ್ಟ ಆಗ್ತಾಯಿದೆ, ಸ್ವಲ್ಪ ಇದನ್ನು ಬಗೆಹರಿಸಿ, ನೇಮ್ ಕಾರ್ಡ್ ಎಲ್ಲ ತೆಗೆದುಬಿಟ್ಟಿದ್ದಾನೆ ಅಂದಿದ ತಕ್ಷಣ, ಒಂದು ಸ್ಥಾನದಲ್ಲಿ ಒಬ್ಬ ಬಿಸ್ನೆಸ್ ಹೆಡ್ಡು ಅನ್ನೋದನ್ನ ಮರೆತುಬಿಟ್ರು ಇವರು. ಮತ್ತು ಮುಂಚೆನ ಪ್ಲ್ಯಾನ್ ಮಾಡ್ಕೊಂಡಿದ್ರು ಇವರು, ಯಾಕಂದರೆ ಇವರು ಚೆನ್ನಾಗಿ ಕಮಿಷನ್ ತಿಂದಿದ್ದಾರೆ, ಚೆನ್ನಾಗಿ ತಿಂದಿದ್ದಾರೆ. ಯಾಕಂದರೆ ಇವತ್ತು ಕಮಲಿ ಮನೆಯೆಲ್ಲ ಮನೆ ಮಾತಾಗಿರೋ ಸೀರೆ ಅಂದ್ಲು, ಅಷ್ಟು ಸುಲಭವಾಗಿ ಇದೇನು ಲಾಸ್ಟ್ ಪ್ರಾಜೆಕ್ಟ್ ಅಲ್ಲ. ಎಷ್ಟು ದುಡ್ಡು ಮಾಡಿದ್ದಾರೆ ಅಂದರೆ ಮುಂದಿನ ದಿನಗಳಲ್ಲಿ ತನಿಖೆ ಆದಾಗಲೇ ಗೊತ್ತಾಗುತ್ತೆ. ಅಷ್ಟು ಮಟ್ಟಿಗೆ ದುಡ್ಡು ಮಾಡಿದ್ದು, ಆ ದುಡ್ಡು ತಿಂದಿದ್ರಲ್ಲ ಇದರಲ್ಲಿ, ಆ ಕಾನ್ಫಿಡೆನ್ಸು ಮತ್ತು ಆ ಏನು ಥರ ಅತಿ ಬುದ್ಧಿವಂತಿಕೆಯಲ್ಲಿ ಹಳೇದೆಲ್ಲ ಮರ್ತುಬಿಟ್ರು ಇವರು. ಅಂದರೆ ಬಂದೋಗಿದ್ದು ಟೈಟ್ಲ್ ಬರ್ತಾಯಿರೋದು, ಏಯ್ ನೀವು ಯಾರೋ ಗೊತ್ತೇ ಇಲ್ಲ, ಒಬ್ಬ ಬಿಸ್ನೆಸ್ ಹೆಡ್ ಹೇಳೋಂಥ ಮಾತು, ನೀನು ಯಾರು ಮೆಸೇಜ್ ಮಾಡಿರೋದು, ನೀವು ಯಾರು ನನಗೆ ಗೊತ್ತೇ ಇಲ್ಲ, ಇಂಥ ಡಿಸ್ಕಷನ್ನ ನನ್ನ ಹತ್ರ ಮಾಡಿಬಿಡಿ, ಅರವಿಂದ್ ಕೌಶಿಕ್ ಹತ್ರ ನಾನು ಸ್ಲಾಟ್ ಕೊಟ್ಟಿರೋದು ಅರವಿಂದ್ ಕೌಶಿಕ್ಗೆ, ಅವ್ರನ್ನ ಪ್ರಶ್ನೆ ಮಾಡಿ ಅಂತ. ನನಗಿದ್ದು ಕೈಕಾಲಾಡಲಿಲ್ಲ, ಏನಪ್ಪ ನಾನೇನೋ ಅಂದ್ಕೊಂಡಿದ್ದೆ, ಚಾನಲ್ ಹೇಳಿ ಇಲ್ಲಾರು ಸ್ಪಂದಿಸ್ತಾರೆ, ಇವನೇನು ಗೊತ್ತಿಲ್ಲ ಮಾಡ್ತಾ ಇದ್ದ, ಇದು ನೋಡಿದ್ರೆ ಎಲ್ಲ ಮಿಂಗಲ್ ಆಗಿರೋರು ಇವರೆಲ್ಲ. ಅಗ್ರಿಮೆಂಟಲ್ಲಿ ನಿಮ್ಮ ಪ್ರೊಡಕ್ಷನ್ ಹೆಸರೇ ಇರಲಿಲ್ವಾ ಹಾಗಾದ್ರೆ? ಝೀ ಅಗ್ರಿಮೆಂಟ್ ಆಯ್ತಲ್ಲ ನಿಮ್ದು, ಏನು ಹೆಸರು ಬಂದು ಒಂದೆರಡು ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ಅವ್ರು ಏನು ಅಗ್ರಿಮೆಂಟ್ ಮಾಡ್ತಾರೆ, ಆ ಅಗ್ರಿಮೆಂಟ್ ಪೇಪರಲ್ಲಿ ನಿಮ್ಮ ಬ್ಯಾನರ್ ಹೆಸರು ಇರಲಿಲ್ಲ ಅದನ್ನ ಹೇಳ್ತೇನೆ. ಸತ್ವ ಮೀಡಿಯಾ, ಸತ್ವ ಮೀಡಿಯಾದಲ್ಲಿ ಅರವಿಂದ್ ಕೌಶಿಕ್ ನೀವು ಒನ್ ಆಫ್ ದ ಪಾರ್ಟ್ನರ್ ಅಂತ ಹೇಳಿದ್ರು ಅವರು, ದುಡ್ಡು ಬೇಕಾದಾಗ ಅಪ್ರೋಚ್ ಮಾಡಿದ್ದು ಮೇಲೆಯಲ್ಲಿ. ಮತ್ತೆ ಹಾಗಾಗಿ ಸತ್ವ ಮೀಡಿಯಾ ಇದೆ ಅಂತ ನೀವು ಸುಮ್ಮನಾಗಿದ್ರಿ? ಸತ್ವ ಮೀಡಿಯಾ ಅಷ್ಟೇ ಇದೆ. ಆಮೇಲೆ ನನಗೆ ಗೊತ್ತಾಯ್ತು, ನನ್ನ ಅಗ್ರಿಮೆಂಟ್ ಸತ್ವ ಮೀಡಿಯಾ ಅಂದರೆ ಅಲ್ಲಿ ಇರೋದು 3 ಜನ ಪಾರ್ಟ್ನರ್ಸ್, ಅರವಿಂದ್ ಕೌಶಿಕ್, ಶಿಲ್ಪಾ ಅರವಿಂದ್, ನವೀನ್ ಸಾಗರ್, 3 ಜನ. ನನ್ನ ಇನ್ವೆಸ್ಟಿಂಗ್ ಪಾರ್ಟ್ನರ್ ಅಂತಲೂ ಇಲ್ಲ, ಏನೂ ಇಲ್ಲ. ಸತ್ವ ಮೀಡಿಯಾ ನಿಮಗೆ ದುಡ್ಡು ಬೇಕಾದಾಗ ಮಾತ್ರ ನಿಮ್ಗೆ ತೋರಿಸಿದ್ದು ಅಷ್ಟೇ ಕಾರ್ಡು, ದುಡ್ಡೆಲ್ಲ ಇಸ್ಕೊಂಡ್ಮೇಲೆ ನೀವು ಕಾರ್ಡು ಇಲ್ಲ, ಏನೂ ಇಲ್ಲ. ನಿಮ್ಗೆ ಯಾವುದು ಇನ್ವೆಸ್ಟಿಂಗ್ ಪಾರ್ಟ್ನರ್ ಅಂತ ತೋರಿಸಿಲ್ಲ ಅಗ್ರಿಮೆಂಟಲ್ಲಿ. ಆ ಥರ ಅದು ಮುಂಚೆನೇ ಪ್ಲಾನ್ ಮಾಡ್ಕೊಂಡಿದ್ರಿ. ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್ ಅಲ್ಲಿ ರಿಜಿಸ್ಟರ್ ಆಗಿರೋ LLP ನ OPC ನ ಏನು ಕಂಪನಿ ಅದು, ಪ್ರೈವೇಟ್ ಲಿಮಿಟೆಡ್? ಅದು ಒಟ್ಟಿನಲ್ಲಿ ರಿಜಿಸ್ಟರ್ ಆಗಿರೋ ಕಂಪ್ನಿನೇ ಅದು. ಯಾಕಂದ್ರೆ ಒಂದು ಕಂಪ್ನಿ ರಿಜಿಸ್ಟರ್, ಇವತ್ತು ನಿಮಗೆ ಗೊತ್ತು, ಒಂದು GST ಆಗಲಿ, ಲೋಕಲ್ ರಿಜಿಸ್ಟರ್ ಕಂಪನಿನಾ ಅಥವಾ ಮಿನಿಸ್ಟ್ರಿ ಆಫ್ ಆಗಿರುತ್ತೆ ಅದು. ಅದು ಅದು ಅದ್ರ ಬಗ್ಗೆ ನನಗೆ ನಾಲೆಡ್ಜ್ ಇಲ್ಲ. ಬಟ್ ಯಾಕಂದ್ರೆ ಒಂದು ನೀವು GST ಪಡೆದಿದ್ದೀರಾ, ಇಷ್ಟು 5.5-6 ಕೋಟಿ ಟರ್ನ್ ಓವರ್ ಮಾಡಿದ್ದೀರಾ ಅಂದರೆ ಮಾಮೂಲಿ ಲೋಕಲಂತೂ ರಿಜಿಸ್ಟರ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇದೆಲ್ಲ ದೊಡ್ಡ ಮಟ್ಟಕ್ಕೆ ರಿಜಿಸ್ಟರ್ ಮಾಡಿ ಎಲ್ಲ ಡೀಟೇಲ್ಸು ಇರುತ್ತೆ. ಮತ್ತು ನನಗೇನು ಒಂದು ಭರವಸೆ ಇದ್ದರೆ ನಾನೆಲ್ಲ ಅಕೌಂಟ್ ಟ್ರಾನ್ಸಾಕ್ಷನ್ ಮಾಡಿದ್ದೀನಿ. ಈಗೇನು ನಾನು ಹೇಳ್ತಾ ಇರೋದು ಒಂದು ಕಂಪ್ನಿ ಹೆಸರು, ನಾನು ಕೊಟ್ಟಿರೋದು ಒಬ್ಬರಿಗೆ ಇಲ್ಲ, ಆಮೇಲೆ ಅದು ಬೇರೆ ಹೆಸರು ಯಾರೋ ಹೆಸರಲ್ಲಿದೆ ಅಂದರೆ ಅದು ನನಗೂ ಭಯ ಇರ್ತಾ ಇತ್ತು. ನನಗೆಲ್ಲಿ ಧೈರ್ಯ ಜಾಸ್ತಿ ಅಂದರೆ ಅರವಿಂದ್ ಕೌಶಿಕ್ ಡೈರೆಕ್ಟ್ರು, ಶಿಲ್ಪಾ ಅರವಿಂದ್ ಅವ್ರ ವೈಫು, ನವೀನ್ ಸಾಗರ್ ಅವ್ರ ಸ್ನೇಹಿತರು, 3 ಜನ ಇಟ್ಕೊಂಡು ಮಾಡ್ತಾಯಿದ್ದಾರೆ. ಅಂದರೆ ಕಂಪ್ನಿ ನಡೆಸ್ತಾ ಇದ್ದಾರೆ, ನಾನು ಅದೇ ಕಂಪ್ನಿಗೆ ಹಾಕಿದ್ದೀನಿ ದುಡ್ಡು. ಈಗ ಹೇಗಿರೋ ನೇಮ್ ಬರ್ತಾಯಿದೆ, ಹಾಕಿರೋ ಸಾಕ್ಷಿ ಅಲ್ಲಿದೆ. ಇನ್ನೇನು ಬೇಕು ನನಗೆ? ಮತ್ತು ನಮಗೇನಂದರೆ ಒಳ್ಳೇದು ಮಾಡ್ತೀವಿ ಅಂದರೆ ಧೈರ್ಯ, ಧೈರ್ಯ ಜಾಸ್ತಿ. ನಾವೇನು ಕೆಟ್ಟದಂತೂ ಮಾಡ್ತಾಯಿಲ್ಲ, ಎಲ್ಲ ಗೊತ್ತಾಗ ನಾಳೆ ಎಲ್ಲ ಏನಂದರೆ ಏನೇ ಪ್ರಾಬ್ಲಮ್ ಇದ್ದರೂ ಎಲ್ಲ ಸಪೋರ್ಟ್ ಇರ್ತಾರೆ, ಕೆಟ್ಟದಾಗಲ್ಲ ಅನ್ನೋ ಜಾಸ್ತಿ ಭರವಸೆಲ್ಲೇ ಇದ್ದೆ. ಯಾವಾಗ ರಾಘವೇಂದ್ರ ಹುಣಸೂರು ಆ ಥರ ನನಗೆ ರಿಪ್ಲೈ ಮಾಡಿದ್ರೋ ಗೊತ್ತಾಯ್ತು ಇದೇನೋ ಒಂದು ಹಂತಕ್ಕೆ ಹೋಗಿದೆ, ಪಕ್ಕ ನನ್ನ ಮುಳುಗ್ಸೋಕ್ಕೆ ಪ್ಲಾನ್ ಮಾಡಿದ್ದಾರೆ ಈ ದುಡ್ಡಲ್ಲಿ ಅಂತ. ನಾನು ಇಮ್ಮಿಡಿಯೇಟ್ ನಮ್ಮ ಲಾಯರ್ಗೆ ಏನು ನೋಟಿಸ್ ಅರವಿಂದ್ ಕೌಶಿಕ್ ಕಳಿಸಿರಲ್ಲ, ಎಪಿಸೋಡು 118 ಎಪಿಸೋಡ್ ಬ್ಯಾಲೆನ್ಸ್ ಇಟ್ಟಿದೆ ಅದೆಲ್ಲ ಕೇಳಿಕೊಂಡು ಲಾಯರ್ ಹತ್ರ ಚರ್ಚೆ ಮಾಡಿದೆ. ಸರ್ ಹಿಂಗೆ ಅಂತ ಇದ್ದಾರೆ, ಏನು ಮಾಡಲಿ, ಅವ್ರಿಗೆ ಯಾಕೋ ಒಂದು ಸ್ವಲ್ಪ ಇದಾಯಿತು. ಅವರು ಇಲ್ಲ ರೋಹಿತ್ ನಾನು ಮಾತಾಡ್ತೀನಿ ಇಲ್ಲ ಅಂದ್ಬಿಟ್ಟು ಅರವಿಂದ್ ಜೊತೆ ಫೋನಲ್ಲಿ ಮಾತಾಡಿದ್ರು. ಅರವಿಂದ್ ಅವ್ರಿಗೆ ಏನಿದು? ಇಲ್ಲ ಸರ್, ಅವರು ರಾಘವೇಂದ್ರ ಹುಣಸೂರು ಅವ್ರಿಗೆ ಕೇಳಿದ್ದಾರೆ, ಮೆಸೇಜ್ ಮಾಡಿದ್ದಾರೆ. ತಪ್ಪೇನಿದೆ, ಒಬ್ಬ 73 ಲಕ್ಷ ಹಾಕ್ಬಿಟ್ಟು ನೀವು ಸಡನ್ಲಿ ನೇಮ್ ತೆಗೆದುಬಿಟ್ರೆ, ನಾವು ಕೇಳಿದ ನೋಟಿಸ್ ಕಳೆದ್ರೆ ಏನು ಕಳಿಸಿದ್ದು, 118 ಎಪಿಸೋಡ್ ಬ್ಯಾಲೆನ್ಸ್ ಇಟ್ಟಿದ್ದೀರಾ, 7000 ಇಟ್ಟು ಅದು ಅಮೌಂಟ್ ಪೇ ಮಾಡಿ, ಕಷ್ಟದಿದೆ, ಜೊತೆಗೆ 3 ಮಂತ್ಸ್ಗೆ ಸ್ಟೇಟ್ಮೆಂಟ್ ಕೊಡಬೇಕು ಆಡಿಟಿಂಗ್, ಅದು ಕೇಳಿದ್ದು. ನೀವು ಸಡನ್ಲಿ ನೇಮ್ ತೆಗೆದ್ರೆ ಇನ್ನೆಲ್ಲಿ ಪ್ರಶ್ನೆ ಮಾಡಬೇಕು, ಅರವಿಂದ್ ಸಾರಿ ರೋಹಿತ್ ಅವ್ರು ಎಲ್ಲಿ ಪ್ರಶ್ನೆ ಮಾಡಬೇಕು ಅಂತ ಕೇಳಿದ್ದಾರೆ. ಇಲ್ಲ ಸರ್ ಹಿಂಗೆಲ್ಲ ಆದರೆ ಕಷ್ಟ ಆಗುತ್ತೆ, ನಾನು ಅಮೌಂಟ್ ಕ್ಲಿಯರ್ ಮಾಡ್ತೀನಿ. ಕ್ಲಿಯರ್ ಮಾಡೋಕ್ಕೆ ನೀವು ರೆಡಿ ಇತ್ತು ಅಂದರೆ ತೊಗೊಂಬಿಡ್ತಾರೆ ಅವರು, ಕ್ಲಿಯರ್ ಮಾಡಿ ಅಂತ ಹೇಳಿದರು. ಆಯಿತು ಅಂತ ಇಟ್ಟರು. ಅದು ಮಾನ್ಯದಾಗ ಸ್ವಲ್ಪ ದಿವಸಕ್ಕೆ ಚೇಂಜು, ಅಂದರೆ ನನಗೇನು ಅಮೌಂಟ್ ಕೊಡ್ತಾಯಿದ್ರಲ್ಲ ಲೇಟ್ ಮಾಡಿ, ಹಚ್ಚು ಚೂರೇ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಅದನ್ನು 500 ಎಪಿಸೋಡ್ವರೆಗೂ ತಳ್ಕೊಂಡೋದ್ರು. ಅಷ್ಟು ನಾನು ಲಾಯರ್ ಹತ್ರ ಮಾತಾಡಿದ್ದೆನಲ್ಲ. ಆಮೇಲೆ ಮಧ್ಯದಲ್ಲಿ ಸಿನಿಮಾ ಇತ್ತು, ಏನೇನು ವೀಕ್ನೆಸ್ ಇದೊಂದು ಇತ್ತು ನನಗೆ, ಸಿನಿಮಾನ ಮುಕ್ಕಾಲು ಭಾಗ ಎಲ್ಲ ಶೂಟಿಂಗ್ ಎಲ್ಲ ಮುಗಿಸ್ಬಿಟ್ಟಿದೆ ಗ್ಯಾಪಲ್ಲಿ, ಡಬ್ಬಿಂಗು ಇದಕ್ಕೆಲ್ಲ ಹೋಗಬೇಕು, ಬೇರೆ ಬೇರೆ ಪೋಸ್ಟ್ ಪ್ರೊಡಕ್ಷನ್ ನಡಿಬೇಕು ಕೆಲಸ. ಆ ಟೈಮಲ್ಲಿ ಕ್ಯಾಪ್ಟನ್ ಆಫ್ ದ ಶಿಪ್ ಡೈರೆಕ್ಟ್ರೇ ಬೇಕು, ಯಾರೋ ಅರವಿಂದ್ ಕೌಶಿಕ್ಗೆ.
ಇನ್ಯಾಕೆ ರಂಪ ಮಾಡ್ಕೊಳ್ಳೋದು, ಲಾಯರ್ ಮಾತಾಡಿದಾರಲ್ಲ, ದುಡ್ಡು ಬರುತ್ತೆ ಬಿಡು, ಇನ್ನೇನು ಅವ್ನು ಅರೇಂಜ್ಮೆಂಟ್ ಮಾಡ್ಕೊಳ್ಳಿ. ಸೀರಿಯಲ್ ಚೆನ್ನಾಗಿ ಓಡ್ತಾ ಇದೆ ಆ ಟೈಮಲ್ಲಿ, ಅಲ್ಲೇ 287 ಎಪಿಸೋಡ್ ಅಂದರೆ ನಮ್ಮದು ಈ ಕಾಂಟ್ರವರ್ಸಿ ನಡೆದಾಗ ನಾನು ಅಂದ್ಕೊಂಡು ಮಿನಿಮಮ್ ಒಂದು 700 ಎಪಿಸೋಡ್ 800 ಎಪಿಸೋಡ್ ಅವ್ರು ಹೋಗುತ್ತೆ, ಅವ್ನು ಬೇರೆ ಕಡೆ ದುಡ್ಕೊಳ್ಳಿ, ನಾನು ಹಣೆ ಬರ ಇಷ್ಟೇ ಇದ್ದಿದ್ದು. ಈಗ ಏನಂತಾರೆ, ಬದುಕೋನಿಗೆ ದುಡ್ಡಿತ್ತು ಅಂದರೆ ಬೇರೆ ಕಡೆ ಬಿಸ್ನೆಸ್ ಮಾಡಿ ಬದುಕೋತೀನಿ, ಬೇರೆ ಸೀರಿಯಲ್ ಮಾಡ್ತೀನಿ, ಕ್ರಿಯೇಟಿವಿಟಿ ಇವನ ಹತ್ರ ಯಾಕೆ ತಲೆ ಕೆಡಿಸ್ಕೊಳ್ಳೋದು ಅಂತ ನನ್ನ ಎನರ್ಜಿ, ನಾನು ಪಾಸಿಟಿವ್ ಎನರ್ಜಿ ಯೋಚನೆ ಮಾಡಿಕೊಂಡೆ. ಬರಲಿ ಬಿಡಪ್ಪ ಸಾಕು ಇವನು ವನವಾಸ ಅಂದ್ಕೊಂಡು ಯೋಚನೆ ಮಾಡಿದೆ.